ತುಂಬ ಖುಷಿ ಆಗ್ತಾ ಇದೆ. ಸ್ಟಾರ್ಟಿಂಗ್ ಡೈರೆಕ್ಟರ್ ಸಿದ್ದು ಅವರಿಂದನೇ ಇದು ನಾನೊಂದು ಸೆಲೆಕ್ಷನ್ ಮಾಡಿದ್ದು. ಫಸ್ಟ್ ಅವರು ಪ್ರೊಡ್ಯೂಸರ್ ಇಲ್ಲದೆ ಮನೆಗೆ ಬಂದು ನನಗೋಸ್ಕರ ಕತೆ ಮಾಡ್ಕೊಂಬಂದಿದ್ದು ಅವರು. ಸೊ ಅದು ನನಗೆ ತುಂಬ ಇಂಪ್ರೆಸ್ ಆಯಿತು. ಬಟ್ ನನಗೆ ಮೇಯ್ನ್ ಇದರೊಳಗೆ ಏನು ಅಂತ ತುಂಬ ಇಂಟ್ರೆಸ್ಟ್ ಬಂದಿದ್ದು ಅಂದರೆ ಸ್ಕ್ರಿಪ್ಟ್ ಕೇಳಿದಾಗ ತುಂಬ ಎಕ್ಸ್ಟ್ರಾಡ್ನರಿಯಾಗಿ ಮಾಡಿದ್ದಾರೆ ಸ್ಕ್ರಿಪ್ಟು. ಒಂಥರ ರೂರಲ್ ಸಬ್ಜೆಕ್ಟ್ ಇದೆ, ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ. ಸೊ ನನಗೊಂಥರ ಸೆಕೆಂಡ್ ಹಾಫ್ ನಂತರ ಒಂದು ಯಾವುದೋ ಒಂದು ಒಳ್ಳೆಯದು ಸೆಲೆಕ್ಟ್ ಮಾಡಿಕೊಂಡು ಮೇಯ್ನ್ ಸೋಲೋ ಲೀಡಾಗಿ ಮಾಡಬೇಕು ಅಂತ ತುಂಬ ಆಸೆ ಆಯಿತು. ಸೊ ಈ ಸ್ಕ್ರಿಪ್ಟ್ ಮುಖಾಂತರ ಬರೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಖಂಡಿತ ಇದರೊಳಗಿರೋ ಎಲ್ಲ ಮೇಯ್ನ್ ಪ್ರೊಡ್ಯೂಸರ್ ಅಶ್ರಫ್ ಅವರು. ಸೊ ಅದಾದಮೇಲೆ ಇಲ್ಲಿ ರೋಷನ್ನು, ಆಸಿಫ್ ತುಂಬ ಜನ ಇದ್ದಾರೆ. ಸೊ ನಟರಾಜ್ ಅವರು ಎಲ್ಲ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದಾರೆ ಈ ಸಿನಿಮಾಗೆ. ಸೊ ಇವತ್ತು ಮುಹೂರ್ತ ಈ ಮೇಯ್ನ್ ಏನಂದರೆ ನಮ್ಮ ಚಿಕ್ಕಪ್ಪ ಬಂದು ಇಂದು ಒಂದು ಸ್ಟಾರ್ಟ್ ಮಾಡಿದ್ರು ಒಂದು ಕ್ಲಾಪ್ ಮುಖಾಂತರ, ಮತ್ತು ನಮ್ಮ ಚಿಕ್ಕಮ್ಮ ತುಂಬ ಖುಷಿ ಆಗ್ತಾಯಿದೆ. ಸೊ ಈ ಫಿಲಮ್ ನಂತರ ಒಂದು ಬೇರೆ ಥರನೇ ಈ ಸಿನಿಮಾ ಇಂಡಸ್ಟ್ರಿಲಿ ಕಾಣಿಸ್ಕೋಬೇಕು ಅಂತ ಆಸೆ ಇದೆ. ಸೊ ಸೆಕೆಂಡ್ ಹಾಫ್ ಒಂದು ಜಸ್ಟ್ ಒಂದು ಚಿಕ್ಕ ಪಾತ್ರ ಮಾಡಿದೆ ಅಷ್ಟೇ, ಒಂದು ಪರಿಚಯ ಎಲ್ಲ ಇದಕ್ಕೆ ಜನಕ್ಕೆ. ಬಟ್ ಈ ಸಿನಿಮಾ ಮುಖಾಂತರ ಬೇರೆ ಥರನೇ ಒಂದು ಬರೋಣ ಅಂತ. ಸೊ ಇಲ್ಲಿಂದ ಇನ್ನು ಮುಂದೆ ಅದೇ ಮಾಡಿದ್ರು ಒಂಥರ ಸೋಲೋ ಲೀಡ್ ಥರ ಹೊಸ ಹೊಸ ಥರ ಪಾತ್ರವನ್ನು ಕೊಡ್ತಾ ಹೋಗ್ತೀನಿ ಜನಕ್ಕೆ ಎಂಟರ್ಟೈನ್ ಮಾಡೋಕ್ಕೆ ಅಷ್ಟೇ. ಈ ಸಿನಿಮಾದಲ್ಲಿ ಎಲ್ಲ ಎಲಿಮೆಂಟ್ಸು ಇದೆ. ಫಸ್ಟ್ ಸ್ಟಾರ್ಟ್ ಆಗೋದೊಂದು ಇನ್ನೋಸೆಂಟ್ ಹುಡುಗನ ಥರನೇ ಇರುತ್ತೆ. ಒಂದು ಕಾಲೇಜಲ್ಲಿ ಟಾಪರ್, ನಾನು ಆ್ಯಕ್ಚುಲಿ ಕಾಲೇಜಲ್ಲಿ ಟಾಪರ್ ಥರ ಇರ್ತೀನಿ. ಅದಾದಮೇಲೆ ಹೀರೋಯಿನ್ ಇಂಟ್ರಡಕ್ಷನ್ ಆಗುತ್ತೆ 10th ಸ್ಟ್ಯಾಂಡರ್ಡಲ್ಲಿ. ಸೊ ಅಲ್ಲಿ ನೋಡಿ ಲವ್ ಆಗಿ ಆಮೇಲೆ ನಾನು ಯಾವ ಥರ ಒಂಥರ ಎಲ್ಲ ಸ್ಟಡೀಸ್ ಎಲ್ಲ ಬಿಟ್ಬಿಟ್ಟು ಅವಳಿಂದ ಸುತ್ತಾಡ್ತಿರ್ತೀನಿ. ಬಟ್ ಅವ್ನ ಫ್ರೆಂಡ್ಸ್ ಜೊತೆ ಬೇರೆ ಥರ ಇರ್ತೀನಿ. ಒಂದು ಫ್ರೆಂಡ್ಸ್ ಜೊತೆ ಒಂಥರ ರಫ್ ಆ್ಯಂಡ್ ಟಫ್ ಒಂಥರ ಮಾಸ್ ಆಗೇ ಇರ್ತೀನಿ. ಸೊ ಎಲ್ಲ ಎಲಿಮೆಂಟ್ಸು ಇದೆ ಇದರಲ್ಲಿ. ಕಂಪ್ಲೀಟ್ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರ್ಬೋದು, ಒಂದು ಕಾಮಿಡಿ ಇರ್ಬೋದು, ಒಂದು ಫ್ರೆಂಡ್ಸು, ಒಂದು ಲವ್, ಕಂಪ್ಲೀಟ್ ಆ್ಯಕ್ಷನ್ ಪ್ಯಾಕ್ ಸಿನಿಮಾ ಅಂತಲೇ ಹೇಳ್ಬೋದು. ಹೌದು, ಇದು ಮಂಡ್ಯ ಸ್ಲ್ಯಾಂಗ್ ಇರುತ್ತೆ. ಖಂಡಿತ ಹೌದು, ಮಂಡ್ಯ ಸ್ಲ್ಯಾಂಗ್ ಇರುತ್ತೆ. ಇದು ಡೈರೆಕ್ಟರ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಹೌದು, ಅದು ಕನ್ನಡ ಬಂದ್ಮೇಲೆ ಅದೆಲ್ಲ ಈಸಿ ಅನಿಸ್ತದೆ ನಮಗೆ. ಹೌದು, ಬೇರೆ ಥರನೇ ಇರುತ್ತೆ. ಅದಕ್ಕೆ ಡೈರೆಕ್ಟರ್ ತುಂಬ ಹೆಲ್ಪ್ ಮಾಡ್ತಾರೆ. ಬರೀ ಡೈಲಾಗ್ಸ್ ಎಲ್ಲ ಕೊಟ್ಬಿಡಿದ್ರು ಆಲ್ರೆಡಿ, ನಾವೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀವಿ. ಸೊ ಆನ್ ದ ಸ್ಪಾಟ್ ನಮ್ಗೇನಿದ್ರು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಸ್ಲ್ಯಾಂಗ್ ಎಲ್ಲಿ ರಾಗ ಬರಬೇಕು, ಎಲ್ಲಿದ್ದು ಬರಬೇಕು ಅಂತ ಅವ್ರು ಹೇಳ್ಕೊಡ್ತಿರ್ತಾರೆ. ಸೊ ಆ ಗೈಡೆನ್ಸ್ ಇದ್ರೆ ನಮ್ಗೆ ತುಂಬ ಈಸಿ ಆಗುತ್ತೆ. ಸರ್, ಪ್ರಿಪ್ರೇಷನ್ಸ್ ಅಂದರೆ ಇದರೊಳಗೆ ಆ್ಯಕ್ಟಿಂಗ್ ವೈಸ್ ಅವ್ರು ನನ್ನ ಮೇಲೆ ತುಂಬ ಕಾನ್ಫಿಡೆನ್ಸ್ ಇದೆ. ಸೊ ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ ಆ್ಯಕ್ಟಿಂಗ್ ವೈಸ್. ಸೊ ಅದನ್ನು ಬಿಟ್ಟು ಬೇರೆ ಥರದಲ್ಲಿ ಇದರೊಳಗೆ ಆ್ಯಕ್ಷನ್ ಆಗಿರ್ಬೋದು ಐಮ್ ರೆಡಿ. ಸೊ ಎಲ್ಲ ಥರ ಪ್ರಿಪ್ರೇಷನ್ಸ್ ಮಾಡಿಕೊಂಡೇ ಇದ್ದೀನಿ ನಾನು ಮುಂಚೆಯಿಂದ. ನನಗೆ ಸೆಕೆಂಡ್ ಹಾಫ್ ಟೈಮಲ್ಲೇ ನಾನು ಎಲ್ಲರಿಗೂ ಹೇಳ್ತಿದ್ದೆ. ಸೊ ಅದನ್ನು ಒಂದೊಂದು ಸಿನಿಮಾ ಮುಖ ಐಮ್ ರೆಡಿ. ಸೊ ನಮ್ಗೆ ಸಿನಿಮಾದಲ್ಲಿ ಆ ಥರದ್ದೊಂದು ಪಾತ್ರ ಸಿಕ್ಕಿದಾಗ ಅಲ್ಲಿ ನಾನು ತೋರ್ಸೋಕೆ ತುಂಬ ಇಷ್ಟಪಡ್ತೀನಿ. ಸೊ ಎಲ್ಲ ಥರದಲ್ಲೂ ನಾನು ರೆಡಿ ಇದ್ದೀನಿ. ಸೊ ಸಿನಿಮಾಗೆ ಯಾವ ಥರ ಬೇಕೋ, ಡ್ಯಾನ್ಸ್ ಆಗಿರಲಿ, ಆ್ಯಕ್ಷನ್ ಆಗಿರಲಿ, ಆ್ಯಕ್ಟಿಂಗ್ ಆಗಿರಲಿ, ಎಲ್ಲದರಲ್ಲೂ ಪ್ರಿಪೇರ್ ಆಗಿದ್ದೀನಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಎಲ್ಲ. ಥ್ಯಾಂಕ್ ಯು.